ರಾಜಕುಮಾರಿ ಹೇಮಮಾಲಿನಿ, ಅಹಂಕಾರದ ಪಿಂಡವೇ, ಎಷ್ಟೇ ಸೊಕ್ಕು ನಿನಗೆ. ಮೊನ್ನೆ ದಿವಸ ನಿನ್ನ ಕೈ ಮುಟ್ಟಿದ್ದೇನೆ ಎಂಬ ಕಾರಣಕ್ಕೆ ಬೇಕಾಗಿ ನನ್ನ ಕೆನ್ನೆಗೆ ನೀನು ಹೊಡೆದೆ. ಗಂಡಾದ ನನ್ನ ಮೈ ಮುಟ್ಟುವುದಕ್ಕೆ ನಿನಗೆ ಎಲ್ಲಿಂದ ಧೈರ್ಯ ಬಂತು ಕೇಳ್ತೇನೆ. ಅಬ್ಬಬ್ಬ ನಿನ್ನ ಸೊಕ್ಕೆ. ಮನುಷ್ಯನಾದವನಿಗೆ ಅಹಂಕಾರ ಇರಬೇಕು. ಅದು ಹೇಗಿರಬೇಕು ಕೇಳು. ಅವನ ಜೀವನಕ್ಕೆ ಅಲಂಕಾರವಾಗಿದ್ದರೆ ಮಾತ್ರ ಚಂದ. ಅದಕ್ಕೂ ಮೀರಿತು ಅಂತಾದ್ರೆ ಸಮಾಜ ಕೊಡುವ ಪಟ್ಟ ಏನು ಗೊತ್ತಾ? ದುರಹಂಕಾರ ಎಂಬ ಹಾಗೆ. ನೀನೊಬ್ಬಳು ರಾಜಕುಮಾರಿ, ಆಡಿದ್ದೇ ಮಾತು, ಮಾಡಿದ್ದೇ ಕಾರ್ಯ, ಇಟ್ಟದ್ದೇ ಹೆಜ್ಜೆ ಎಂಬ ದುರಹಂಕಾರ, ಅಹಂಕಾರದ ಪರಮಾವಧಿಯನ್ನು ನನ್ನ ಮುಂದೆ ತೋರಿಸ್ತಾ ಇದ್ದೇನೆ. ಹೆಣ್ಣಾದ ನಿನಗೆ ಗಂಡು ಮಕ್ಕಳು ನನ್ನ ಮೈ ಮುಟ್ಲಿಕ್ಕೆ ಇಷ್ಟು ಧೈರ್ಯ ಬಂತು ಅಂತಾದ್ರೆ ಗಂಡು ಮಗ ನಾನು ಯಾಕೆ ಹೆದರ್ಬೇಕೆ? ನಿನಗೆ ನನ್ನ ವಿಷಯ ಗೊತ್ತಿಲ್ಲ. ನಾನಾಗೆ ಬೇರೊಬ್ಬರ ತಂಟೆಗೆ ಹೋಗುವುದಿಲ್ಲ. ಅವರಾಗೆ ಬರ್ತಾರಂತಾದ್ರೆ ಬಿಟ್ಟ ಇತಿಹಾಸ ನಿರಂಜನನ ಬದುಕಿನಲ್ಲ ಇಲ್ಲ. ಆವತ್ ನೀನು ಕೊಟ್ಟದ್ದು ಒಂದು ಪೆಟ್ಟು, ಅದಕ್ಕೆ ಪ್ರತಿಯಾಗಿ ನಾನು ಈಗ ಕೊಡ್ತಾ ಇರುವುದು ಜೀವನ ಜೋಕಾಲಿ, ದೇವರ ಜೋಕಾಲಿ, ಜೀವಿ ಜೀವನ ತೇಲುವ ಹಂಸದ ಪಲ್ಲಕ್ಕಿ, ಅರಳುವ ಮಲ್ಲಿಗೆ ವಲ್ಲರಿಗೆ ಮಾಮರವಾಗಿದೆ ಪಲ್ಲಕ್ಕಿ, ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೇ ಪಲ್ಲಕ್ಕಿ, ಧರೆಯೊಳು ಜನಿಸಿದ ಜೀವನ ಬ್ರಹ್ಮನ ಗಸ ಪಲ್ಲಕ್ಕಿ, ಬ್ರಹ್ಮನ ಗಸ